ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಮಿಸ್ಟರ್ ಮ್ಯಾನ್ ಲಾಕ್ಸ್ ಯೂಟ್ಯೂಬ್ ಚಾನಲ್. ಅಂದರೆ ಸುಮಾರು ಜನ ಕೇಳ್ಕೊಡ್ರಿ, ನನಗೆ ಸೈಂಟ್ ಬರ್ನಾರ್ಡ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ, ಒಂದು ಸಣ್ಣದಾಗಿ ವೀಡಿಯೋ ಮಾಡಿ ಅಂತ. ನಾವಿವತ್ತು ಡಾಕ್ ಶೋಗೆ ಬಂದಿದ್ದಾಗ ನಮಗೆ ಅಣ್ಣ, ನಿಮ್ಮ ಹೆಸರು? ಸಚಿತ್. ಸಚಿತ್ ಅಂತ ಅವರು ಸೈಂಟ್ ಬರ್ನಾರ್ಡ್ನ ಮನೆಯಲ್ಲೇ ಸಾಕೊಂಡಿದ್ದಾರೆ. ಅವ್ರು ಸಿಕ್ಕಿದ್ರು, ಅವ್ರ ಹತ್ರ ಕೇಳ್ಕೊಂಡಾಗ ಸರ್ ಒಂದು 5 ನಿಮಿಷ ಇನ್ಫಾರ್ಮೇಷನ್ ಬೇಕಿತ್ತು ಸೈಂಟ್ ಬರ್ನಾರ್ಡ್ ಬಗ್ಗೆ, ನಮ್ಮ ವೀಕ್ಷಕರಿಗೆ ಒಂದು 5 ನಿಮಿಷ ಮಾಹಿತಿ ತಿಳಿಸ್ಕೊಡಿ ಅಂತ ಕೇಳ್ಕೊಂಡೆ. ಅವರು ಒಪ್ಕೊಂಡ್ರು. ಅದೇ ರೀತಿ ನಾನು ಇವತ್ತು ನಿಮಗೆ ಹೆಚ್ಚಿನದಾಗಿ ಇವತ್ತು ಸೈಂಟ್ ಬರ್ನಾರ್ಡ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಈ ನಾನು ಮಾತಾಡೋದಕ್ಕಿಂತ ಸಚಿತನ್ನ ಮಾತಾಡಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಬಯಸ್ತಾ ಇದ್ದೀನಿ. ಅವ್ರಿಗೆ ಕೊಡ್ತೀನಿ, ಅವರೇ ಇನ್ನೂ ಹೆಚ್ಚಿನದಾಗಿ ಮಾಹಿತಿನ ತಿಳಿಸ್ಕೊಡ್ತಾರೆ. ಎಷ್ಟು ವರ್ಷದಿಂದ ಡಾಕ್ಸ್ ಆಗ್ತಾ ಇದ್ದೀರಾ ನೀವು? ನಾನು ಚಿಕ್ಕ ವಯಸ್ಸಿಂದ ಸಾಕ್ತಾ ಇದ್ದೀನಿ. ಚಿಕ್ಕ ವಯಸ್ಸಿಂದ ಸಾಕ್ತಾ ಇದ್ದೀರಾ? ಅಂದ್ರೆ ಯಾವ ರೀತಿ ಹುಡ್ಕೋತು ಸರ್ ನಿಮ್ಗೆ ನಾಯಿ ಬಗ್ಗೆ ಪ್ರೀತಿ? ನಾಯಿ ಬಗ್ಗೆ ಪ್ರೀತಿ ಸ್ಟಾರ್ಟ್ ಆಗಿದೆ ಫಸ್ಟು ಬೀದಿ ನಾಯಿಯಿಂದ. ಬೀದಿ ನಾಯಿ? ಹಾಂ. ಅದ್ರ ಮರಿಗಳನ್ನ ಸಾಕಿ ಆಮೇಲಿಂದ ಒಂದು ಲ್ಯಾಬ್ರಡಾರ್ ಸಾಕಿ ಹಂಗೆ ಸ್ಟಾರ್ಟ್ ಆಗಿತ್ತು ಕ್ರೇಜ್ ಅದು. ಹಂಗೆ ಸ್ಟಾರ್ಟ್ ಆಗಿತ್ತು ಸರ್. ಈಗ ನಾವು ಪ್ರೆಸೆಂಟ್ ನೋಡ್ತಿರ್ತಕ್ಕಂಥ ಬ್ರೀಡ್ ಬಂದು ಸೈಂಟ್ ಬರ್ನಾರ್ಡ್. ಸೈಂಟ್ ಬರ್ನಾರ್ಡ್ ಸರ್, ಅಂದರೆ ಇದ್ರ ಬಗ್ಗೆ ಸ್ವಲ್ಪ ವಿಶೇಷತೆ ನಾನು ತಿಳಿಸ್ಕೊಡ್ತೀರಾ? ಸರ್, ಇದು ಬಂದು ಜೆಂಟಲ್ ಜಯಂಟ್ ಅಂತ ಸರ್ ನಾನು ಕರೆಯೋದಿದ್ನ. ಇದು ತುಂಬ ಯೂಸ್ ಆಗಿ ಬರುತ್ತೆ ಅಂದ್ಬಿಟ್ಟು ಎಲ್ಲ ಎದುರುಕೋತಾರೆ, ಜಯಂಟ್ ಆಗಿರುತ್ತೆ, ಅಗ್ರೆಸಿವ್ ಆಗಿರುತ್ತೆ ಅಂತ. ಬಟ್ ಇದ್ರದ್ದು ತುಂಬ ಮಗು ಥರ ಮನಸ್ಸು, ಹೆವಿ ಫ್ರೆಂಡ್ಲಿ ಇನ್ ನೇಚರ್. ಇದು ಮನೆಯವ್ರ ಜೊತೆ ಎಲ್ಲ ಈಗಲೂ ಒಂದು 2 ತಿಂಗಳು ಮಗು ಜೊತೆ ಬಿಟ್ಟರು ಇದು ಮಗು ಥರನೇ ಇರುತ್ತೆ, ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ ಆ ಥರ ಇದು. ಇದು ಒರಿಜಿನೇಟ್ ಆಗಿದ್ದು ಸ್ವಿಜರ್ಲ್ಯಾಂಡಿಂದ, ಇದ್ರ ಬ್ರೀಡ್ ಒರಿಜಿನೇಟ್ ಆಗಿದ್ದು. ಅಲ್ಲಿ ದೊಡ್ಡ ದೊಡ್ಡ ಮ್ಯಾನ್ಷನ್ಗಳಿಗೆ ಗಾರ್ಡಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾ ಇದ್ದೀವಿ ಇದನ್ನ. ಇದು ಈಗ ಇಂಡಿಯಾದಲ್ಲೂ ಕಾಮನ್ ಆಗಿ ಬ್ರೀಡ್ ಆಗುತ್ತೆ. ಇಂಡಿಯಾದಲ್ಲೂ ಕಾಮನ್ ಆಗಿ ಬ್ರೀಡ್ ಆಗುತ್ತೆ. ಸರ್, ಇದು ಸೈಂಟ್ ಬರ್ನಾರ್ಡ್ ಅಂತ ಬಂದರೆ ಇದು ಮರಿ ಎಷ್ಟಾಗುತ್ತೆ ಸರ್? ಒಂದ್ಸಲಿಗೆ ಇದು ಒಂದು 8 ಆವ್ರೇಜು, ಕಾಮನ್ ಆಗಿ 12-15 ತನಕ ಹೋಗುತ್ತೆ. ಮೇಲು ಫಿಮೇಲ್ಗೂ ಏನಾದ್ರೂ ವ್ಯತ್ಯಾಸ ಬರುತ್ತಾ? ಅಂದರೆ ಮೇಲ್ ಡಾಗು ರ್ಯಾಶ್ ಇರೋದು? ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಅದು ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಹೋಗುತ್ತೆ. ಈಗ ಒಂದು ಮಗು ತಗೋಬಿಟ್ಟು ಅದಕ್ಕೆ ಕೆಟ್ಟದ ಹೇಳ್ಕೊಟ್ರೆ ಅದು ಕೆಟ್ಟದೇ ಕಲಿಯುತ್ತೆ ಅನ್ನೋಂಗೆ, ಇದು ಅಷ್ಟೇ. ಬಟ್ ಇದರಲ್ಲಿ ಕೆಟ್ಟದ್ದು ಯಾವುದು ಕಲಿಯಲ್ಲ ಇದು. ಆಮೇಲೆ ಇದು ಜಾಸ್ತಿ ತಿನ್ನುತ್ತೆ, ಮೇಂಟೆನೆನ್ಸು ಅದು ಇದು ಅಂತೆಲ್ಲ ಡೌಟ್ಸ್ ಇರುತ್ತೆ, ಅದು ಏನು ಪ್ರಾಬ್ಲಮ್ ಇಲ್ಲ. ಏನು ಇಲ್ಲ. ಅಂದ್ರೆ ಸರ್, ಇದಕ್ಕೆ ಜಾಗ ಏನಾದ್ರು ಜಾಸ್ತಿ ಬೇಕಾಗುತ್ತಾ ಸಾಕಕ್ಕೆ? ಇಲ್ಲ ಸರ್, ಮನೆಯೊಳಗೆ ಇರುತ್ತೆ, ಫ್ರೆಂಡ್ಲಿಯಾಗಿ ಆಟಾಡ್ಕೊಂಡು ಆ ಥರ ಎಲ್ಲ ಏನು ಬೇಕಾಗಿಲ್ಲ ಇದಕ್ಕೆ. ಏನು ಬೇಕಾಗುತ್ತೆ? ಯಾ. ಅಂದ್ರೆ ಸರ್, ಈಗ ಇದು ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ? ಸರ್, ಮೇಂಟೆನೆನ್ಸ್ ಅಂದ್ರೆ ಪಪ್ಪಿಲಿ ನಾವು ಸ್ವಲ್ಪ ಜಾಸ್ತಿ ಫೀಡಿಂಗ್ ಕೊಡ್ಬೇಕು ಸರ್. ರಾಯಲ್ ಕೆನಿನ್ ಅಂತ ಬರುತ್ತೆ, ಜಾಯಿಂಟ್ ಸ್ಟಾರ್ಟರ್ ಅಂತಾನೆ, ಅದನ್ನ ಫೀಡ್ ಮಾಡಬೇಕಾಗುತ್ತೆ ಪಪ್ಪಿಲಿ. ಆಮೇಲೆ ಜಾಸ್ತಿ ಸ್ವಲ್ಪ ಕ್ಯಾಲ್ಸಿಯಂ ಮಲ್ಟಿವಿಟಮಿನ್ ಕೊಡಬೇಕು ಡೈಲಿ, 1 ಇಯರ್ ಕಂಪ್ಲೀಟ್ ಆಗೋ ತನಕ. ನಾನ್ ವೆಜ್ ಡೈಲಿ ಇರುತ್ತೆ ಸರ್ ಇದಕ್ಕೆ. ನಾನ್ ವೆಜ್ ಡೈಲಿ ಇಂಟೇಕ್ ಇರುತ್ತೆ, ಡೈಲಿ ಒಂದು 4-5 eggs ಇರುತ್ತೆ. ಆಮೇಲಿಂದ ಒಂದು 700-800 grams ಚಿಕನ್ ಇರುತ್ತೆ ಡೈಲಿ ಫೀಡಿಂಗ್. ಸರ್, ಅಂದ್ರೆ ಈಗ ಫಸ್ಟ್ ಹೀಟ್ ಬಂದಾಗ ಅದು ಫೀಮೇಲ್ ನಾಯಿಗಳು ಫಸ್ಟ್ ಹೀಟ್ ಬಂದಿದ ತಕ್ಷಣ ಮಾಡಿಸ್ಬಾರ್ದು ಸರ್. ಸೆಕೆಂಡ್ ಹೀಟಿಂದ ಪ್ರಿಫರಬಲಿ ನೀವು ಮಾಡಿಸ್ಬೋದು, ಸೆಕೆಂಡ್ ಹೀಟು ಬೇಡ ಅಂತ ನನ್ನ ಪ್ರಕಾರ. ಥರ್ಡ್ ಹೀಟಿಂದ ಬೆಸ್ಟ್, ಸೆಂಟ್ ಬರ್ನಾರ್ಡೆಲ್ಲ ಮೆಚೂರ್ ಆಗೋಕೆ ಟೈಮ್ ತೊಗೊಳುತ್ತೆ ಅದಕ್ಕೇನೆ. ಸರ್, ಅಂದ್ರೆ ಈಗ ಇದರಲ್ಲಿ ಯಾವ್ಯಾವ ರೀತಿ ಕಲರ್ಸ್ ಬರುತ್ತೆ? ಇದರಲ್ಲಿ ಕಾಮನ್ ಆಗಿ ಬರೋದು ಬ್ರೌನು, ಬ್ರೌನ್ ಬಿಟ್ಟರೆ ಬರ್ಗಂಡಿ ಕಲರ್ ಬರುತ್ತೆ, ಲೈಕ್ ಈಗ ಇದನ್ನಲ್ಲ ಆ ಕಲರ್ ಬರ್ಗಂಡಿ ಕಲರು. ಅದ್ರಲ್ಲಿ ಬಿಟ್ಟರೆ ರಿಚ್ ಬ್ಲ್ಯಾಕ್ ಬರುತ್ತೆ. ರಿಚ್ ಬ್ಲ್ಯಾಕ್ ಬರುತ್ತೆ. ಅಂದ್ರೆ ಸರ್, ಈಗ ಮೇನ್ ಆಗಿ ಇದನ್ನ ಪ್ರೊಟೆಕ್ಟಿಂಗ್ ಪರ್ಪಸ್ ಬದಲು ಒಂಥರ ಫ್ರೆಂಡ್ಲಿ ಡಾಕ್ಟರ್ ಫ್ರೆಂಡ್ಲಿ ಡಾಕ್ಟರ್ನು ಸಾಕ್ಬೋದು, ನೀವು ಅದನ್ನ ಪ್ರೊಟೆಕ್ಟಿವ್ ಪರ್ಪಸ್ಗೂ ಸಾಕ್ಬೋದು. ಸರ್, ಅಂದ್ರೆ ಹಸುಬ್ರುಗಳನ್ನ ಕಂಡ್ರೆ ಯಾವ ರೀತಿ ವರ್ತಿಸ್ತಾನೆ ನಮ್ಮ? ಸರ್, ಈಗ ಯಾರೇ ಬಂದು ಮಾತಾಡಿಸಿದ್ರು ಫ್ರೆಂಡ್ಲಿಯಾಗಿ ಮಾತಾಡ್ತಾನೆ ಸರ್. ಈಗ ನೀವು ಬಂದು ಮುಟ್ಟಿದ್ರೆ ಏನಾರ ಮಾಡೋದನ್ನ ಆ ಥರ ಸರ್, ತುಂಬ ಫ್ರೆಂಡ್ಲಿ ಇದು. ಸರ್, ಈಗ ಬೇರೆ ಬ್ರೀಡ್ ಹೋಲಿಸ್ಕೊಂಡ್ರೆ ನಮ್ಮ ಈ ಸೈಂಟ್ ಬರ್ನಾರ್ಡಲ್ಲಿ ತುಂಬ ವಿಶೇಷತೆಗಳಿದೆ ಅಂತ ಅಂದ್ರೆ, ಯಾವ್ದಾದ್ರು ಒಂದು ವಿಶೇಷತೆ ನಿಮಗೆ ತುಂಬ ಇಷ್ಟ ಆಗಿತ್ತು ಅಂದ್ರೆ ಯಾವ್ದಾದ್ರು ಹೇಳ್ತೀರಾ? ಸರ್, ತುಂಬ ಪ್ರೊಟೆಕ್ಟಿವ್ ಆಗಿರುತ್ತೆ ಸರ್ ಮನೆಗೆ, ಮತ್ತು ಮನೆಯವ್ರ ಜೊತೆ ತುಂಬ ಫ್ರೆಂಡ್ಲಿ ಆಗಿರುತ್ತೆ, ತುಂಬ ಫ್ರೆಂಡ್ಲಿ ಬ್ರೀಡ್ ಸರ್ ಇದು ಮನೆಯವ್ರಿಗೆ. ಮನೆಯವ್ರು ಬಿಟ್ಟು ಇನ್ನು ಯಾರನ್ನೂ ಎಂಟರ್ಟೈನ್ ಮಾಡಿಸ್ಕೊಳ್ಳಲ್ಲ, ಲೈಕ್ ಮನೆಯೊಳಗೆ ಬರೋಕ್ಕೆ. ಬಟ್ ನಾವಿದ್ರೆ ಅದೇನು ಮಾಡಲ್ಲ ಆ ಥರ. ಏನು ಮಾಡಲ್ಲ, ಒಟ್ಟು ಮನೆ ಒಳಗಡೆ ಇರೋಕ್ಕೆ ಮನೇಲಿ ಇರೋರಿಗೆ ಮಾತ್ರ ಇದು ಅಂತಾನೆ ಹೇಳ್ಬೋದು. ಹೌದು, ಹೊರಗಡೆಯವ್ರು ಬಂದರೆ ಅವ್ರಿಗೆ ಹೊಂದ್ಕೊಳ್ಳೋದು ಬಾರ್ಕಿಂಗ್ ನೇಚರ್ ಇರುತ್ತೆ, ಅಟ್ಯಾಕಿಂಗ್ ನೇಚರು ಬೈಟಿಂಗ್ ನೇಚರ್ ಇರಲ್ಲ ಇದರಲ್ಲಿ, ಬಾರ್ಕಿಂಗ್ ನೇಚರ್ ಮಾತ್ರ. ಪಾರ್ಕಿಂಗ್ ನೇಚರ್ ಮಾತ್ರ. ಅಂದರೆ ಸರ್, ಈಗ ಗ್ರೇಟ್ ಡೆನ್ನು ಆಗಿರ್ಬೋದು, ಜರ್ಮನ್ ಶೆಫರ್ಡ್ ಆಗಿರ್ಬೋದು, ಅಥವಾ ಇನ್ನೂ ಬೇಜಾನ್ ತಳಿಗಳಾಗಿರ್ಬೋದು, ಲ್ಯಾಬ್ ಆಗಿರ್ಬೋದು, ಆ ಥರ ಎಲ್ಲ ಬ್ರೀಡ್ಸ್ ಇದೆ, ನೀವು ಇದನ್ನೇ? ಸರ್, ಇದು ನಮಗೆ ಜಂಟ್ ಇದು ಜಯಂಟ್ ಆಗಿ ತುಂಬ ಇಷ್ಟ ಸರ್. ಜಯಂಟ್ ಡಾಗ್ಸ್ ಅಂದರೆ ತುಂಬ ಇಷ್ಟ, ಅದರಲ್ಲಿ ಇದು ಇನ್ನೂ ಇಷ್ಟ. ಇನ್ನೂ ಇಷ್ಟ ಸೈಂಟ್ ಬರ್ನಾರ್ಡ್ ತುಂಬ ಇಷ್ಟ. ತುಂಬ ಇಷ್ಟ ಸರ್. ಮನೇಲಿ ಸರ್, ಈಗ ಸಣ್ಣ ಮಕ್ಕಳುಗಳೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಯಾವ ರೀತಿ ಸರ್ ಅಂತಾನೆ? ಸರ್, ಮನೇಲಿರೋ ಮಗು ಎಲ್ಲರ ಜೊತೆನೂ ಫುಲ್ ಫ್ರೆಂಡ್ಲಿ ಸರ್. ಫ್ರೆಂಡ್ಲಿ? ಹಾಂ. ಚಿಕ್ಕ ಮಗುಗೂ ಏನೂ ಮಾಡಲ್ಲ ಸರ್ ಇವನು ಆ ಥರ. ಸರ್, ಅಂದ್ರೆ ಸ್ನಾನ ಎಷ್ಟು ದಿನಕ್ಕೆ ಒಂದ್ಸಲ ಮಾಡಿಸ್ಬೇಕು ಆ ಥರ? ಸರ್, ಇದು 2 weeks ಒಂದ್ಸತ, ವೀಕ್ಲಿ ಒನ್ಸ್ ಮಾಡಿಸ್ಬೋದು ಸರ್. ವೀಕ್ಲಿ ಒನ್ಸ್ ಮಾಡಿಸ್ಬೇಕು. ಫುಡ್ ಏನೇನು ಕೊಡ್ತೀರಾ ಸರ್? ಸರ್, ಫುಡ್ಡು ಈಗ ಇವನಿಗೆ ಬೆಳಿಗ್ಗೆ ಹೊತ್ತು ಚಿಕನ್ ರೈಸ್ ವಿತ್ ಎಗ್ ಇರುತ್ತೆ, ಸಂಜೆ ಹೊತ್ತು ಡ್ರೈ ಫುಡ್ ಮತ್ತೆ ಅದ್ರ ಜೊತೆಗೆ ಚಿಕನ್ ಇರುತ್ತೆ ಸರ್. ಡ್ರೈ ಫುಡ್ ಅಂದ್ರೆ ರಾಯಲ್ ಕೆನಿಯನ್ನು ಪೆಡಿಗ್ರಿ ಸರ್. ಈ ತರ ಡಾಗ್ಸ್ಗಳಿಗೆ ಚಿಕನ್ ಕೊಡ್ಲೇಬೇಕಾ ಕನ್ಫರ್ಮ್ ಆಗಿ?
ಆ ಥರ ಎಲ್ಲ ಏನಿಲ್ಲ ಸರ್, ವೆಜ್ಜಲ್ಲೂ ಸಾಕ್ಬೋದು ನೀವು, ಕ್ಯಾರೆಟ್ ಕೊಡ್ಬೋದು, ಬೀನ್ಸ್ ಕೊಡ್ಬೋದು, ಬ್ರಾಕ್ಲಿ ಕೊಡ್ಬೋದು, ವೆಜ್ಜಲ್ಲೂ ಸಾಕ್ಬೋದು ಸರ್ ತುಂಬ ಚೆನ್ನಾಗಿ. ಸರ್ ಅಂದರೆ ಈಗಿನ ಕಾಲದಲ್ಲಿ ಕಾಮನ್ ನೀಡ್ ಅಂದರೆ ನಾವು ನಾನ್ ವೆಜಿಟೇರಿಯನ್ ಅಲ್ವಾ, ಅದಕ್ಕೆ ನಾನ್ ವೆಜ್ ಕೊಡ್ತೀವಿ. ಹಂಗೆ ಅಂದರೆ ನಿಮಗೆ ಮಾಡ್ಕೊಂಡ್ರೆ ಅದನ್ನ ಅಂದರೆ ಇದಕ್ಕೆ ಅಂತ ಮಾಡಲ್ಲ, ಇದಕ್ಕೆ ಅಂತ ಸಪ್ರೇಟ್ ಆಗಿ ಮಾಡ್ತೀವಿ ಸರ್ ನಾವು. ಹೌದಾ? ಹಾಂ, ಇದಕ್ಕೆ ಅಂತಾನೆ ಇದಕ್ಕೆ ಅಂತಾನೆ ಸಪ್ರೇಟ್ ಆಗಿ. ಹಂಗೆ ಅಂದ್ರೆ ನಿಮ್ಮ ಮನೇಲಿ ಒಂಥರ ಮಗ ಇದ್ದಂಗೆ? ಮಗ ಇದ್ದಂಗೆ ಸರ್, ಮಗ ಇದ್ದಂಗೆ. ಸರ್ ಅಂದ್ರೆ ಈಗ ನೇಚರ್ ಎಲ್ಲ ಫ್ರೆಂಡ್ಲಿ ಅಂತ ಹೇಳಿ, ಬೇರೆ ಡಾಗ್ಸ್ಗಳ ಜೊತೆ ಅವ್ರ ಇರುತ್ತೆ? ಬೇರೆ ಡಾಗ್ಸ್ಗಳ ಜೊತೆ ಫ್ರೆಂಡ್ಲಿ ಸರ್, ಆ ಥರ ಏನು ಅಗ್ರೆಸಿವ್ ನೇಚರ್ ತೋರಿಸಲ್ಲ. ಬೇರೆ ಡಾಗ್ಸ್ಗಳ ಜೊತೆ ಇಲ್ಲ ಇಲ್ಲ, ಅದೇ ಬಂದು ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡಬೇಕೇ ಹೊರತು ಇದೇನು ತೋರಿಸಲ್ಲ ಆ ಥರ. ಅಂದರೆ ಇದರಲ್ಲಿ ಇನ್ನೇನಾದ್ರು ವಿಶೇಷತೆ ಅಂದರೆ ಈಗ ಅದ್ರ ಕಣ್ಣಾಗಿರ್ಬೋದು ಅಥವಾ ಅದ್ರ ಕಿವಿ? ಸರ್ ಇದ್ರ ಕಣ್ಣು ಬರೋದೇ ಹಿಂಗೆ ಸರ್, ಎಲ್ಲ ರೆಡ್ ಏನೋ ಪ್ರಾಬ್ಲಮ್ ಇದೆ ಅನ್ಕೋತಾರೆ, ಬಟ್ ಇದ್ರ ಕಣ್ಣು ಬರೋದೇ ಹಿಂಗೆ. ಇದ್ರದ್ದು ಜಾಸ್ ಹಿಂಗೆ ಕೆಳಗೆ ಬಂದಾಗ ಇದು ಸ್ವಲ್ಪ ಡೌನ್ ಆಗುತ್ತೆ ಕಣ್ಣು, ಅದಕ್ಕೇ ನಿಮಗೆ ಕಣ್ಣು ರೆಡ್ ಕಾಣುತ್ತೆ, ಏನೋ ಪ್ರಾಬ್ಲಮ್ ಇದೆ ಅನಿಸುತ್ತೆ, ಬಟ್ ಏನೂ ಇಲ್ಲ. ಇದ್ರ ಕಣ್ಣು ಬರೋದು ಹೆಂಗೆ ಅಂದ್ರೆ ಇದು ಇನ್ನು 10 months ಅಂದ್ರೆ? ಹೌದು, 10 months ಇಷ್ಟೊಂದು ಬೆಳವಣಿಗೆ ಆಗಿರುತ್ತೆ. ಕಾರಣ ಸರ್? ಕ್ವಾಲಿಟಿ. ಕ್ವಾಲಿಟಿ ಕ್ವಾಲಿಟಿ ಕಾರಣ ಕ್ವಾಲಿಟಿ. ಆಮೇಲೆ ನಾವು ಏನು ಫುಡ್ ಕೋರ್ಟ್ ಮೇಂಟೈನ್ ಮಾಡಿರ್ತೀವಿ ಅದು ಇನ್ನೊಂದು ಕಾರಣ ಆಗುತ್ತೆ ಸರ್. ಈಗ ನಾವು ನ್ಯೂಟ್ರಿಷನ್ ತಿಂದು ಚೆನ್ನಾಗಿದ್ರೆ ನಾವು ಫಿಟ್ ಆಗಿ ಮಸ್ಕ್ಯುಲರ್ ಆಗಿರ್ತೀವಲ್ಲ, ನಾಯಿಗಳಲ್ಲೂ ಹಂಗೇನೆ. ನಾವು ಎಷ್ಟು ಚೆನ್ನಾಗಿ ಫುಡ್ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ ಸರ್. ಪ್ರೆಸೆಂಟು ಈ ಸೈಂಟ್ ಬರ್ನಾರ್ಡೋ ಮರಿಗಳ ರೈಟ್ ಏನಾಗುತ್ತೆ ಸರ್? ನಿಮಗೆ ಈ ಥರ ಒಳ್ಳೆ ಟಾಪ್ ಕ್ವಾಲಿಟಿಲಿ ಮೇಲ್ ಮರಿ ಬೇಕಂದ್ರೆ ಒಂದು 28,000-30,000 ಆಗುತ್ತೆ ಸರ್. 28,000-30,000 ಆಗುತ್ತೆ ಸರ್. ಅಂದರೆ ನಿಮಗೆ ಯಾರಾದರೂ ಪರಿಚಯ ಇರೋರು ಇದ್ದಾರಾ ಈ ಥರ ಡಾಗ್ಸ್ ಮಾರೋರು? ಹಾಂ ಸರ್. ಅಂದರೆ ಈಗ ನಮ್ಮ ಯಾರಾದರೂ ನೋಡ್ತಿರೋರಿಗೆ ಡಾಗ್ಸ್ ಇಷ್ಟ ಆಗಿ ಡಾಗ್ಸ್ ಬೇಕು ಅಂತ ಹೇಳಿದ್ರೆ ನೀವು ಕೊಡ್ಸೋಕೆ ತಯಾರಾಗಿದ್ರೆ ಸರ್? ಸರ್ ನಮ್ಗೆ ಗೊತ್ತಿರೋರ್ದು ಕೆನಾಲ್ ಇದೆ ಸರ್, ಇಬ್ಬರು. ಮುಂದೆ ನಿಮ್ದೇ ಗೊತ್ತಿರೋ ಇದೆಯಾ? ನಿಮ್ದು ಒಂದು ಮೊಬೈಲ್ ನಂಬರ್ ಏನಾದರೂ ಇದಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ? ಸರಿ ಸರ್, ಹೇಳಿ ಸರ್. 9747-27524 ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅದಕ್ಕೆ ಹೆಲ್ಪ್ ಮಾಡ್ಕೊಡ್ತೀನಿ ಸರ್. ಅಂದ್ರೆ ಬರೀ ಸೈಂಟ್ ಬರ್ನಾರ್ಡ್ ಮಾತ್ರ ಅಥವಾ ಬೇರೆ ಪ್ರತಿಯೊಂದು ಕ್ವಾಲಿಟಿ ಬ್ರೀಡ್ಸು ಸಿಗುತ್ತೆ ಸರ್ ನಮ್ಮಲ್ಲಿ? ಎಲ್ಲದೂ ಸೋ ಲೈನೇಜ್ ಟಾಪ್ ಕ್ವಾಲಿಟಿ ಮರಿಗಳೇ ಇರೋದು, ಯಾವುದು ಕಳಪೆ ಮರಿಗಳು ಕೊಡೋಲ್ಲ ಸರ್. ಓಕೆ ಸರ್. ಅಂದರೆ ಈಗ ಕೊನೆಯದಾಗಿ ಈ ವಿಡಿಯೋ ಮುಖಾಂತರ ನೀವು ನಾಯಿ ಸಾಕ್ತಿರೋರಿಗೆ ಏನಾದರೂ ಒಂದು ಹೇಳಕ್ಕೆ ಇಷ್ಟಪಟ್ಟರೆ ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ ಸರ್? ಸರ್ ಎಷ್ಟೊಂದು ಜನ ನಾಯಿ ತಗೋಬಿಡ್ತಾರೆ ಕ್ರೇಜಲ್ಲಿ, ಬಟ್ ಆಮೇಲೆ ಸಾಕಲ್ಲ ಸರ್, ನೋಡ್ಕೊಳ್ಳಲ್ಲ. ನಾಯಿಗೂ ಟೈಮ್ ಕೊಡಬೇಕು. ನಾಯಿ ಅನ್ನೋದು ಒಂದು ಮನುಷ್ಯನ ರೀತಿನೇ ನಮ್ಮ ಪ್ರಕಾರ, ಅದಕ್ಕೂ ಪ್ರೀತಿ ತೋರಿಸ್ಬೇಕು, ಅದಕ್ಕೂ ಟೈಮ್ ಕೊಡಬೇಕು, ಅವಾಗ ಮಾತ್ರ ತಗೊಳ್ಳೋದಕ್ಕೆ ವ್ಯಾಲ್ಯೂ. ಸರಿ ಸರ್, ಇಷ್ಟೊತ್ತವರೆಗೂ ಇಟ್ಕೊಂಡು ನಿಮ್ಮ ಟೈಮಲ್ಲಿ ಒಂದು 5 ನಿಮಿಷ ನಮಗೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ತುಂಬ ಥ್ಯಾಂಕ್ಸ್ ಸರ್, ನಿಮಗೆ ಹೃತ್ಪೂರ್ವಕ ವಂದನೆಗಳು ಸರ್. ಥ್ಯಾಂಕ್ ಯು.